ಸಪತ್ನ ಅಂದ್ರೆ ವಿರೋಧಿ ಅಂತ ಅರ್ಥ. ಭಗವದ್ಗೀತೆಯ 2ನೇ ಅಧ್ಯಾಯದಲ್ಲಿ ಅವಾಪ್ಯ ಭೂಮಾ ವಸಪತ್ನ ವೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ ಅಂತ ಹೀಗೆಲ್ಲ ಪ್ರಯೋಗಗಳಿವೆ. ಪತ್ನಿ ಅನ್ನೋ ಶಬ್ದಕ್ಕೆ ಸವತಿ ಅಂತನೂ ಅರ್ಥ ಇದೆ, ಅದು ಬೇರೆ ಕಡೆ. ಇಲ್ಲೆಲ್ಲ ವಿರೋಧಿ ಅಂತ ಅರ್ಥ. ಯಾರೂ ವಿರೋಧಿಗಳಿಲ್ಲದ ಒಂದು ರಾಜ್ಯ ಅಂತ ಹೀಗದರ ಅರ್ಥ. ಸಹ ಪತತಿ ಏಕಸ್ಮಿನ್ನರ್ಥ ಇತಿ ಸಪತ್ನಾಹ. ಒಂದೇ ವಿಷಯದ ಬಗ್ಗೆ ಇಬ್ಬರು ಪರಸ್ಪರ ಸ್ಪರ್ಧೆ ಮಾಡಿದರೆ ಅವರನ್ನ ಸಪತ್ನರು ಅಂತ ಕರೀತಾರೆ. ಹೀಗೆ ಇಲ್ಲಿ ಸಪತ್ನ ಅಂದ್ರೆ ಇದಕ್ಕೆ ವಿರೋಧಿಗಳು ಅಂತ ನಾವು ತಿಳ್ಕೊಳ್ಬೇಕಾದಂತಹ ಅರ್ಥ. ನಿಸ್ಸಪತ್ನ ಅಂದ್ರೆ ಅಥವಾ ಅಸಪತ್ನ ಅಂದ್ರೆ ವಿರೋಧಿಗಳಿಲ್ಲದ ಅಂತ ಅರ್ಥ.